ಇವತ್ತು ನಾನು ನಿಮಗೆ ಒಂದು ಕ್ವೆಶನ್ ಕೇಳ್ತೀನಿ, ಆ ಕ್ವೆಶನ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ತುಂಬಾನೇ ಕ್ಯೂರಿಯಸ್ ಆಗಿರುತ್ತೆ, ಅದೇನು ಅಷ್ಟೊಂದಲ್ಲ ದೊಡ್ಡ ಕ್ವೆಶನ್ ಆಗಿರಲ್ಲ. ಏನಪ್ಪ ಇವನು ಅಲ್ಲೇ ಎಕ್ಸಾಮ್ ಎಲ್ಲ ಬರ್ದಿ ಬರ್ದಿ ಸಾಕಾಯ್ತು, ಕ್ಲಾಸಲ್ಲಿ ಬೇರೆ ಕ್ವೆಶನ್ಸ್ ಎಲ್ಲ ಕೇಳ್ತಾರೆ ಆದ್ರೆ ಇಲ್ಲಿ ಇವನು ಬೇರೆ ಕ್ವೆಶನ್ ಎಲ್ಲ ಕೇಳ್ತಿದ್ದಾನಲ್ವಾ, ಇವನ್ಗೂ ನಾನು ಆನ್ಸರ್ ಮಾಡ್ಬೇಕಂತ ಕೇಳಿ ನನಗೆ ಆನ್ಸರ್ ಮಾಡೋದಲ್ಲ. ಇದು ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಅಷ್ಟೊಂದೆಲ್ಲ ಕ್ಯೂರಿಯೋಸಿಟಿಯಿಂದ ನಾನು ಹೇಳೋದನ್ನ ಕೇಳಿಸ್ಕೊತಿದ್ದೀರಾ ಅಂತ ನೋಡೋದಕ್ಕೇನೆ ನನಗೆ ಒಂದು ಟ್ರಸ್ಟ್ ಬರಬೇಕಲ್ವಾ. ಆಬ್ವಿಯಸ್ಲಿ ನನ್ನನ್ನು ಕೂಡ ಜನ ನೋಡ್ತಿದ್ದಾರೆ, ನನ್ನ ಮಾತನ್ನು ಕೂಡ ಕೇಳ್ತಿದ್ದಾರೆ, ನಾನು ಮಾತಾಡೋ ಮಾತುಗಳು ಅಷ್ಟೊಂದು ಎಫೆಕ್ಟಿವ್ ಆಗಿದೆ, ಒಬ್ಬನ ಫ್ಯೂಚರ್ ಬಿಲ್ಡ್ ಮಾಡೋದಕ್ಕೆ ಸಾಧ್ಯ ಇರುತ್ತೆ, ನಾನು ಹೇಳೋ ಕಮೆಂಟ್ಸ್ ಎಲ್ಲನೂ ನಾನು ಹೇಳೋ ಪಾಯಿಂಟ್ಸ್ ಎಲ್ಲನೂ ಅವ್ರಿಗೆಲ್ಲ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ನಂಬಬೇಕಲ್ವಾ. ನಾನು ಹೇಳೋದೆಲ್ಲನೂ 100% ಟ್ರೂ ಆಗಿದೆಯಾ ಅಂತ ನಾನು ತಿಳ್ಕೋಬೇಕು. ಸೊ ಅದರಿಂದನೇ ನಾನು ನಿಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಈವಾಗ ನಾನು ಕೊಡ್ತೀನಿ ಹಿಂಟ್ಸ್ ಎಲ್ಲನೂ, ಕೊಡ್ತಾನೆ ಹೋಗ್ತೀನಿ, ಎಲ್ಲೋ ಒಂದು ಕಡೆ ಪಾಸ್ ಮಾಡ್ತೀನಿ. ಪಾಸ್ ಮಾಡುವಾಗ ನೀವು ಕೂಡ ವಿಡಿಯೋನ ಪಾಸ್ ಮಾಡಿ ಅಲ್ಲಿ ನಿಮ್ಮ ಕಮೆಂಟ್ನ ಕೊಡಿ. ಓಕೆ, ಆ ಹಿಂಟ್ ಏನು ಅಂತಂದರೆ ಜಾಸ್ತಿ ಬಿಲ್ಡಪ್ ಎಲ್ಲ ಕೊಟ್ಬಿಟ್ಟಲ್ಲ, ಓಕೆ ಈ ಬಿಲ್ಡಪ್ ಎಲ್ಲ ಏನು ಬೇಡ, ಆ ಹಿಂಟ್ನ ಕೊಡ್ತೀನಿ. ಏನು ಅಂತಂದರೆ ಒಂದು ಐಟಮ್ ಇರುತ್ತೆ ನಮ್ಮ ಹತ್ರ, ಆ ಐಟಮ್ನ ನಾವು ಯಾವಾಗ್ಲೂ ನಮ್ಮ ಹತ್ರನೇ ಇಟ್ಕೊಂಡು ಆಚೆ ಕಡೆ ಓಡಾಡೋದಾಗಿರಲಿ, ಮನೆಯಿಂದ ಹೋಗ್ಬೇಕು ಅಂತಂದರೆ ಅದನ್ನು ಕೂಡ ಜೊತೆಯಲ್ಲೇ ತಗೊಂಡು ಹೋಗ್ಬಿಡ್ತೀವಿ. ನಮ್ಮ ಕೈಯಲ್ಲಿದೆ ಅಲ್ವಾ ವಾಚು, ಅದೇ ಥರನೇ ಅದು ಕೂಡ ಒಂದು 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 ಐಟಮ್. ಓಕೆ, ಸೊ ಆ ಒಂದು ಜಸ್ಟ್ ಹೇಳೋದಕ್ಕೆ ಬಂದೆ, ಹಂಗೆ ಬಾಯಲ್ಲಿ ಬಂದ್ಬಿಡ್ತಿರ್ತಿತ್ತು ಅಷ್ಟೊತ್ತಿಗೆ ಪಾಸ್ ಮಾಡಿಬಿಟ್ಟೆ. ಓಕೆ, ಆ ಒಂದು ಐಟಮ್ಗಳಿಗೆ ನಾವು ಲೆಟರ್ ಎಲ್ಲ ಇಡ್ತಿದ್ವಿ, ಪೆನ್ ಡ್ರೈವ್ ಎಲ್ಲ ಇಡ್ತಿದ್ವಿ. ಮುಂಚೆ ಕಾಲದ್ರಲ್ಲಿ ಹೇಳಬೇಕಾ, ಗೋಲ್ಡ್ ಗೋಲ್ಡ್ ಕಾಯಿನ್ಸ್ ಕೂಡ ಅದರೊಳಗೆ ಇಡ್ತಿದ್ರು. ಈವಾಗ ಅದು ಏನು ಅಂತ ನಾನು ಕ್ವೆಶನ್ ಮಾಡ್ತೀನಿ, ಫಾಲ್ ಮಾಡಿ ನೀವು ಕಮೆಂಟ್ ಮಾಡಿ. ಹೇಳಬೇಕು ಅಂತಂದರೆ ಈವಾಗ ಅದಕ್ಕಿಂತ ಜಾಸ್ತಿ ಇನ್ನೂ ಹಿಂಟ್ಸ್ ಬೇರೆ ಕೊಡ್ತೀನಿ. ಆ ಹಿಂಟ್ಸ್ ಏನು ಅಂತಂದರೆ ಈವಾಗ ಅಟ್ ಪ್ರೆಸೆಂಟ್ ನಾವು ಎ ಟಿ ಎಮ್ ಕಾರ್ಡ್ ಎಲ್ಲ ಇಡ್ತೀವಿ, ಅದ್ರ ಒಳಗೆ ನಾವು ಡ್ರೈವಿಂಗ್ ಲೈಸೆನ್ಸ್ ಇರ್ತೀವಿ, ಮತ್ತು ಆಧಾರ್ ಕಾರ್ಡ್ ಇಡ್ತೀವಿ, ಫೋಟೋ ಕಾಪಿ ಏನಾಗಿದ್ರು ಅದರೊಳಗೆ ನಾವು ಇಟ್ಕೊಂಡೇ ತಿರುಗಾಡ್ತೀವಿ, ಯಾವಾಗಲೂ ನಮ್ಮ ಹಿಂದೆನೆ ಇರುತ್ತೆ. ಆಬ್ವಿಯಸ್ಲಿ ಬಾಯ್ಸ್ ಅಂದರೆ ಹಿಂದೆ ಇಟ್ಕೊಂಡಿರ್ತಾರೆ, ಗರ್ಲ್ಸ್ ಅಂದರೆ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಈವಾಗ ನೀವು ಗೆಸ್ ಮಾಡಿರಬೇಕು, ಹೌದು ಅದು ವಾಲೆಟ್. ಓಕೆ, ವಾಲೆಟ್ ಏನಪ್ಪ ಮಾಡುತ್ತೆ ಅಂತ ಕೇಳಿದರೆ ನಮ್ಮ ಡೈಲಿ ಲೈಫಲ್ಲಿ ಸೇಫ್ ಗಾರ್ಡ್ ಮಾಡುತ್ತಲ್ಲ ನಮ್ಮ ದುಡ್ಡನ್ನು, ಯಾವನೋ ಒಬ್ಬ ಕದ್ಕೊಂಡು ಹೋಗ್ತಾನಲ್ವ ಅವನಿಗೆಲ್ಲನೂ ತೆಗೆದುಕೊಡತ್ತಲ್ವಾ, ಅದು ವಾಲೆಟೇ. ಇವಾಗ ಈ ವಾಲೆಟ್ದು ಹಿಸ್ಟ್ರಿ ತಿಳ್ಕೊಬೇಕು ಅಂತಂದರೆ ನಾವು ಮುಂಚೆ ಕಾಲಕ್ಕೆ ಹೋಗಬೇಕಾಗತ್ತೆ. ಯಾವಾಗ ಈ ರಿನೈಸೆನ್ಸ್ ಎಲ್ಲ ಇತ್ತಲ್ವ ಆ ಕಾಲಕ್ಕೆ ಹೋಗಬೇಕಾಗತ್ತೆ. ಮುಂಚೆ ಎಲ್ಲ ಏನು ಮಾಡ್ತಿದ್ರು ಅಂದರೆ ಗ್ರೀಕ್ಸ್ ಎಲ್ಲನೂ ಇವಾಗ ಒಂದು ಬ್ಯಾಗನ್ನೆಲ್ಲ ಇಟ್ಕೊಂಡಿದ್ರಂತೆ. ಪ್ರಾಬಬ್ಲಿ ಅಲ್ಲಿ ಸ್ವಲ್ಪ ಪೂವರ್ ಪೀಪಲ್ಸ್ ಎಲ್ಲ ಇರ್ತಿದ್ರು. ಪೂವರ್ ಅಂತಂದರೆ ನಮ್ಮ ಕಂಟ್ರಿಯಲ್ಲಿ ಮಾತ್ರ ಪೂವರ್ ಪೀಪಲ್ಸ್ ಇದ್ದಾರೆ ಅಂತ ತಿಳ್ಕೊಬಿಡಿ, ಎಲ್ಲ ಕಂಟ್ರಿಯಲ್ಲೂ ಪೂವರ್ ಪೀಪಲ್ಸ್ ಇದ್ದಾರೆ. ಬಟ್ ಆ ಕಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಪೂವರ್ ಆಗಿದ್ರು, ಇಷ್ಟೊಂದೆಲ್ಲ ಲಕ್ಸುರಿಯಾಗಿ ಯಾರೂ ಬಾಳ್ತಿರಲಿಲ್ಲ. ಮನೆ ಅದು ಸಿಮೆಂಟಲ್ಲಿ ಕಟ್ಟಿರೋ ಮನೆ ಅಂತಲೇ ಅದನ್ನೇ ಲಕ್ಸುರಿಯಾಗಿ ನೋಡ್ತಿದ್ದ ಕಾಲ ಇತ್ತು. ಬಟ್ ಇವಾಗ ಆ ಥರ ಇಲ್ಲ, ಎಲ್ಲರೂ ಸಿಮೆಂಟ್ ಹೆಂಗಂದ್ರೆ ಸಿಮೆಂಟ್ ಫಾರೆಸ್ಟ್ ಒಳಗೇನೆ ಬಾಳ್ತಿದ್ದಾರೆ ಅಂತಲೇ ಹೇಳಬೇಕು, ಅಷ್ಟೊಂದು ಡೆವಲಪ್ ಆಗಿದೆ ಎಲ್ಲ ಕಡೆನೂ. ಸೊ ನಾವು ಕೂಡ ಲಕ್ಸುರಿ ಲೈಫ್ನೇ ಲೀಡ್ ಮಾಡ್ತಿದ್ದೀವಿ ಅಂತ ತಿಳ್ಕೊಳ್ಳಿ. ಮುಂಚೆ ಕಾಲದಲ್ಲಿ ಇದ್ದವ್ರಿಗೆ ಕಂಪೇರ್ ಮಾಡಿದರೆ ನಾವು ಅವ್ರ ಡ್ರೀಮಲ್ಲಿ ಬಾಳ್ತಿದ್ದೀವಿ, ಹಂಗಂದ್ರೆ ನಾವು ಎಷ್ಟೊಂದೆಲ್ಲ ಹ್ಯಾಪಿಯಾಗಿರಬೇಕು. ಆದರೆ ಈ ಟೆನ್ಷನು ಪ್ರೆಷರು ಅದು ಇದು ಎಲ್ಲನೂ ಸೇರಿಕೊಂಡು ನಮ್ಮ ಮೈಂಡನ್ನೇ ಹೋಗಿ ಡಿಪ್ರೆಷನ್ ಒಳಗೆ ತಳ್ಬಿಡುತ್ತೆ. ಏನು ಮಾಡೋದಕ್ಕಾಗಲ್ಲ, ಡಿಪ್ರೆಷನ್ ಟಾಪಿಕ್ ಒಳಗೆ ಹೋಗದೆ ಇವಾಗ ಈ ವಾಲೆಟ್ ಕತೆಗೆ ಬರೋಣ. ಅಷ್ಟೊಂದೆಲ್ಲ ಓಲ್ಡ್ ಸ್ಟೋರೇಜಲ್ಲಿ ಗ್ರೀಕ್ಸ್ ಎಲ್ಲ ಏನು ಮಾಡ್ತಿದ್ರು ಅಂದರೆ ಒಂದು ದೊಡ್ಡದಾಗಿ ಒಂದು ಬ್ಯಾಗ್ ಇಟ್ಕೊಂಡಿದ್ರಂತೆ. ಆ ಬ್ಯಾಗ್ ಒಳಗೆ ಅವರು ಊಟ ಇಟ್ಕೋತಾರೆ, ಮತ್ತು ಅವ್ರಿಗೆ ಏನೇನೆಲ್ಲ ಬೇಕೋ ಡೈಲಿ ಆಕ್ಸೆಸರೀಸ್, ನಿತ್ಯ ಮಾಡೋದಕ್ಕೆ ಬ್ಲ್ಯಾಂಕೆಟ್ ಆಗಿರಲಿ, ತಲೆಗೆ ಹಚ್ಕೊಳ್ಳೋದು, ತಲೆಗೆ ಈ ಪಿಲ್ಲೋ ಎಲ್ಲ ಇಟ್ಕೋತೀವಲ್ವ ನಾವು, ಅದೇ ಥರ ಆ ಬ್ಯಾಗ್ನ ಅವ್ರ ಪಿಲ್ಲೋ ಥರ ಇಟ್ಕೊಂಡಿದ್ರಂತೆ. ಏನಪ್ಪ ಇದು ಡಿಫ್ರೆಂಟ್ ಆಗಿದೆ ಅಲ್ವಾ, ಈ ಥರ ಒಂದು ಐಟಮ್ ನಮಗೂ ಬೇಕಲ್ವಾ ಅಂತ ಗ್ರೀಕ್ಸ್ ಅವರು ಎಲ್ಲರಿಗೂ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಕಾಲದಲ್ಲಿ ಇದು ವಾಲೆಟ್ ಅಲ್ಲ, ಒಂದು ಬ್ಯಾಗ್. ಸೊ ಆ ಒಂದು ಬ್ಯಾಗ್ ಯಾರಿಂದ ಬಂದಿದೆ, ಒಂದು ಪೂವರ್ ಮ್ಯಾನ್ ಇಂದ ಬಂದಿದೆ. ಆ ಪೂವರ್ ಮ್ಯಾನ್ ಏನು ಮಾಡ್ತಾನೆ ಅಂತಂದರೆ ಅವನಿಗೆ ಮನೆ ಇಲ್ಲ, ಎಲ್ಲ ಕಡೆ ಓಡಾಡ್ತಾನೆ, ಇಲ್ಲಿ ಇಲ್ಲಿ ಎಲ್ಲಾದರೂ ಮರದ ಕೆಳಗೆ ನಿದ್ದೆ ಮಾಡಬೇಕು ಅಂತಂದರೆ ಅವನು ಮರದ ಕೆಳಗೆ ನಿದ್ದೆ ಮಾಡ್ತಾನೆ. ಅವನಿಗೆ ಬೆಡ್ಶೀಟ್ ಅಂತ ಒಂದು ಬೇಕು, ಸೊ ಅದರಿಂದ ಒಂದು ಬಟ್ಟೆ ಇಟ್ಕೋತಾನೆ. ಮತ್ತು ಅವನು ಊಟ ಮಾಡಬೇಕಲ್ಲ, ಆ ಊಟ ಕೂಡ ಅದರೊಳಗೇ ಇರುತ್ತೆ. ಆ ಬ್ಯಾಗ್ನ ಜಸ್ಟ್ ಓಪನ್ ಮಾಡಿ ಹಾಗೆ ಊಟ ತಿಂತಿರ್ತಾನಂತೆ. ಸೊ ಈ ಥರ ಇರೋ ಒಂದು ಕಾಲದಲ್ಲಿ ಅವನು ಒಂದು ಬ್ಯಾಗ್ನ ಹಾಕ್ಕೊಂಡಿದ್ದ. ಬ್ಯಾಗ್ ಅಂತ ಇಲ್ಲ, ಒಂದು ಬಟ್ಟೆ ಥರ ಕಟ್ಕೊಂಡಿರ್ತಾರೆ. ಸೊ ಆ ಬಟ್ಟೆ ಒಳಗೆ ಎಲ್ಲನೂ ಇಟ್ಕೊಂಡಿರ್ತಾರೆ. ನೀವು ಮುಂಚೆ ಕಾಲ ಸೀರಿಯಲ್ಸ್ ಏನಾದರೂ ನೋಡ್ಬೋದಾಯಿತು, ಇಲ್ಲಾಂದರೆ ಮುಂಚೆ ಕಾಲದಲ್ಲಿ ಯಾವುದಾದ್ರೂ ಒಂದು ಫೋಟೋ ನೀವು ತೆಗೆದು ನೋಡೋದಾಗಿದ್ರು ಕೂಡ ಎಲ್ಲರೂ ಬಟ್ಟೆಯಲ್ಲಿ ಕಟ್ಕೊಂಡು ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಹೋಗ್ತಿದ್ರು. ಸೊ ಅದೇ ಥರನೇ ಇದು ಕೂಡ ಬಟ್ಟೆಯಲ್ಲಿ ಮಾಡಿರೋ ಒಂದು ಐಟಮ್. ಸೊ ಆ ಬಟ್ಟೆಯಲ್ಲಿ ಮಾಡಿರೋ ಐಟಮಲ್ಲಿ ಎಲ್ಲನೂ ಇಡೋದಕ್ಕೆ ಸಾಧ್ಯ ಆಗ್ತಿದೆ ಅಲ್ವಾ, ಇದು ಎಲ್ಲಿ ಯಾವ ಥರ ಮಾಡಿದ್ದಾನೆ ಅಂತ ಅದನ್ನು ಸ್ವಲ್ಪ ವಿಸಿಟ್ ಮಾಡಿ ನೋಡ್ತಾರೆ. ಏನು ಮಾಡೋಕ್ಕಾಗತ್ತೆ, ಅಲ್ಲಿರೋ ಜನ ಕೂಡ ಸ್ವಲ್ಪ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓ ಈ ಥರ ನಮಗೂ ಕೂಡ ಬೇಕು, ನಾವು ಕೂಡ ಎಲ್ಲಾದರೂ ಆಚೆ ಕಡೆ ಹೋದರೆ ನಮಗೂ ಕೂಡ ಐಟಮ್ಸ್ ಎಲ್ಲ ಇಟ್ಕೊಂಡು ಹೋಗೋದಕ್ಕೆ ಎಲ್ಲನೂ ಯೂಸ್ ಆಗುತ್ತೆ ಇದು. ಸೊ ಇದೇ ಥರನೇ ನಾವು ಮ್ಯಾನುಫ್ಯಾಕ್ಚರ್ ಮಾಡೋಣ ಅಂತ ಅಂದ್ಕೊಂಡು ಇದೇ ಥರ ಒಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಆಬ್ವಿಯಸ್ಲಿ ಎಲ್ಲರ ಕೈಯಲ್ಲೂ ಒಂದು ಬ್ಯಾಗ್ ಅಂತ ಒಂದು ಸೃಷ್ಟಿಯಾಗುತ್ತೆ.
ಬ್ಯಾಗ್ ಅಂತ ಆ ಕಾಲದಲ್ಲಿ ಸೃಷ್ಟಿಯಾಯಿತು. ಆದರೆ ಅದು ಇವಾಗ ರಿನೈಸೆನ್ಸ್ ಪೀರಿಯಡ್ ಏನೋ ಬಂದ್ವಿ ಅಂತ ಅನ್ಕೊಳ್ಳಿ, ಗ್ರೀಕ್ ಆದ್ಮೇಲೆ ರಿನೈಸೆನ್ಸ್ ಬರುತ್ತೆ. ಈಗೆಲ್ಲನೂ ವೆಸ್ಟರ್ನ್ ಕಡೆ ಇರೋದು ನಾನು ಹೇಳ್ತಿರೋದು ಏನಕ್ಕಂದ್ರೆ ಹಿಸ್ಟ್ರಿ ಅನ್ನೋದು ಅಲ್ಲಿಂದನೇ ಶುರುವಾಗ್ತಿದೆ, ಅದು ರಿಟರ್ನ್ ಆಗಿ ಪ್ರೂಫ್ ಇಂದ ಹೇಳ್ತಾರೆ. ಆದರೆ ನಾವೇನು ಮಾಡೋದಕ್ಕಾಗುತ್ತೆ, ನಮ್ಮ ಕಂಟ್ರಿ ಇದರಲ್ಲಿ ಬ್ಯಾಗ್ ಅಂತ ಯಾವಾಗ ಕಂಡು ಹಿಡಿದ್ರು ನಾನು ಹೇಳೋದಕ್ಕೆ ಆಗಲ್ಲ, ಏನಕ್ಕಂದ್ರೆ ರಿಟರ್ನ್ ಪ್ರೂಫ್ ಎಲ್ಲೂ ಇಲ್ಲ. ವಿಕಿಪೀಡಿಯಾ ಹೋಗಿ ನೋಡಿದರೆ ಇಲ್ಲ, ಇಂಡಿಯಾದಲ್ಲೇ ಮೊದಲು ತಮಿಳು ಮಾತಾಡೋದಕ್ಕೆ ಶುರು ಮಾಡಿದರು, ಕನ್ನಡ ಮಾತಾಡೋದಕ್ಕೆ ಶುರು ಮಾಡಿದರು, ಪ್ರೂಫ್ಸ್ ಎಲ್ಲ ಕಂಡಿದ್ರು ಅಂತ ಹೇಳ್ತಾರಲ್ವಾ. ಆದರೆ ಈ ಬ್ಯಾಗ್ ಎಲ್ಲ ಕಂಡುಹಿಡಿದ್ರು, ಲೈಟ್ ಎಲ್ಲ ಕಂಡುಹಿಡಿದ್ರು ಅಂತ ಯಾರು ಈ ಥರ ಪ್ರೂಫ್ಸ್ ಎಲ್ಲ ಬರ್ದಿಕ್ಕಿರ್ಲಿಲ್ವಲ್ಲ, ಏನು ಮಾಡೋದಕ್ಕಾಗುತ್ತೆ. ಮೆಡಿಸಿನ್ಸ್ ಕೂಡ ಇಲ್ಲಿ ನಾನೇ ಬೇರೆ ಬೇರೆ ದೇಶಕ್ಕೆಲ್ಲ ಹೊರಟು ಹೋಗಿದೆ. ಸೆವೆಂತ್ ಸೆನ್ಸ್ ಫಿಲಿಮ್ಸ್ ಎಲ್ಲಾನು ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು ಏನಪ್ಪ ನಾನು ಹೇಳೋದು ಏನಿದೆ. ಅಲ್ಲೇ ಫಿಲಿಮಲ್ಲೇ ತೋರಿಸ್ತಿದ್ದಾರೆ, ಇಲ್ಲಿ ನಮ್ಮ ಇಂಡಿಯಾದ್ರಿಂದನೇ ಎಷ್ಟೊಂದೆಲ್ಲ ಕಲ್ಚರ್ ಅಲ್ಲಿ ಫಾರಿನ್ಗೆ ಕನ್ವರ್ಟ್ ಆಗಿ ಹೋಗಿದೆ ಅಂತ ನಿಮಗೆ ಗೊತ್ತಾಗಬೇಕು. ಸೊ ಗೊತ್ತಾಗೋ ನಿಮಗೆ ಗೊತ್ತಾಗಬೇಕು ಅಂತ ಒಂದೇ ಕಾರಣಕ್ಕೋಸ್ಕರ ಆ ಥರ ಫಿಲಿಮ್ಸ್ ಎಲ್ಲ ಮಾಡ್ತಿದ್ದಾರೆ. ಆ ಥರ ಫಿಲಿಮ್ಸಿಂದನೇ ನಾವು ತಿಳ್ಕೊಬೇಕಾಗಿರೋದು ನಮ್ಮ ಇಂಡಿಯಾದಿಂದ ಏನೇನೆಲ್ಲ ವೆಲ್ತ್ ಅಲ್ಲಿಗೆ ಹೋಗಿದೆ ಅಂತ. ಆದರೆ ಅವರು ಎಷ್ಟೋ ಟಾಪ್ಗೆ ಹೋಗಿದ್ದಾರೆ, ನಾವು ಅದನ್ನೆಲ್ಲ ರೆಸ್ಪೆಕ್ಟ್ ಮಾಡಿದೆ, ಅಯ್ಯ ಅವನಿದ್ದಾನೆ ಅಯ್ಯ ಇವನಿದ್ದಾನೆ ಅಂತ ಅಂದ್ಕೊಂಡು ನಾವು ಎಲ್ಲನೂ ಹಂಗೆ ಹಂಗೆ ಕೈ ತೊಳ್ಕೊಂಡು ಬಿಟ್ಬಿಟ್ಟು ನಾವು ಅವ್ರ ಕಡೆ ಅವ್ರ ಡ್ರೆಸ್ಸಿಂಗ್ ಸೆನ್ಸ್ನ ನೋಡಿ ನಾವು ಅಟ್ರಾಕ್ಟ್ ಆಗಿ, ಅವ್ರ ಸ್ಕಿನ್ ಕಲರ್ನ ನೋಡಿ ನಾವು ಅಟ್ರಾಕ್ಟ್ ಆಗಿ, ನಾವು ಅವ್ರ ಥರನೇ ಇರಬೇಕು ಅಂತ ಭಾವನೆನ ಒಂದು ಬರೆಸ್ಕೊಂಡು ನಮ್ಮ ಕಲರ್ ಎಷ್ಟೊಂದು ಶ್ರೇಷ್ಠ ಗೊತ್ತಾ, ಈ ಥರ ಕಲರ್ ಇರೋದು ಒಂದು ಗಿಫ್ಟೆಡ್ ಅಂತಲೇ ಹೇಳಬೇಕು. ಆ ಥರ ಕಲರ್ ಏನ್ರಿ, ಮೆಲನಿನ್ ಪಿಗ್ಮೆಂಟ್ ಫುಲ್ ಕಡಿಮೆ ಇದೆ ಅವ್ರಿಗೆ, ಏನಾದರೂ ಒಂದು ವೈರಸ್ ಬ್ಯಾಕ್ಟೀರಿಯಾ ಎಫೆಕ್ಟ್ ಆಯಿತು ಅಂತಂದ್ರೂ ಕೂಡ ಬೇಗನೆ ಎಫೆಕ್ಟ್ ಆಗ್ತಾರೆ ಅವರು. ಸೊ ಅದರಿಂದ ಬೆಳ್ಳಿಕ್ಕಿರೋ ಹುಡುಗಿನೇ ಬೇಕು ನನಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿದರೆ ನೋ ಚಾಯ್ಸ್. ಯು ಆರ್ ಎನ್ ಇಂಡಿಯನ್, ಟ್ರೈ ಟು ಮ್ಯಾರಿ ಎನ್ ಇಂಡಿಯನ್, ಅಷ್ಟೇ ನಾನು ಹೇಳ್ಕೊಳ್ಳೋಕ್ಕಾಗೋದು. ಬಟ್ ನೀನು ಕ್ಯಾಸ್ಟು ಅದಿದೆಲ್ಲ ನೋಡಿದರೆ ನಾನೇನು ಮಾಡೋದಕ್ಕಾಗಲ್ಲ. ಯಪ್ಪ ಎಲ್ಲನೂ ಒಂದೇ ವೀಡಿಯೋದ್ರಲ್ಲಿ ಡಿಸ್ಕಸ್ ಮಾಡೋದಕ್ಕೆ ಹೋಗಬಾರ್ದು. ಒಂದೇ ಟಾಪಿಕ್ನ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಆ ಒಂದು ಟಾಪಿಕ್ ಏನು ಅಂತಂದರೆ ವಾಲೆಟ್. ಓಕೆ, ತಿರ್ಗಾ ಇದೇ ಟಾಪಿಕ್ಗೆ ಬರ್ತಿದ್ದೀವಿ. ವಾಲೆಟ್ ಇವಾಗ ರಿನೈಸೆನ್ಸ್ ಪೀರಿಯಡಲ್ಲಿ ಏನಾಗುತ್ತಂದರೆ ಅದು ಇನ್ನೂ ಸ್ವಲ್ಪ ಶ್ರಿಂಕ್ ಆಗುತ್ತೆ. ಅದು ಇನ್ನೂ ಸ್ವಲ್ಪ ಶ್ರಿಂಕ್ ಆದಮೇಲೆ ಒಂದೇ ಒಂದು ಪ್ಯಾಕೆಟ್ ಇರುತ್ತಲ್ವಾ, ನಾವು ಈ ಕಾಲದಲ್ಲಿ ಸ್ಮಾಲ್ ಬ್ಯಾಗ್, ಅರೌಂಡ್ 2 liters ಬ್ಯಾಗ್ ಅಂತ ಹೇಳ್ತೀವಿ, 2 liters ಬ್ಯಾಗ್ ಥರನೇ ಅದನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಜಿಪ್ ಎಲ್ಲ ಇರೋದಿಲ್ಲ, ಅದಕ್ಕೆ ಎರಡು ಕಡೆ ಮಾತ್ರ ಇರುತ್ತೆ. ಹುಡುಗಿರೆಲ್ಲ ಹ್ಯಾಂಡ್ ಬ್ಯಾಗ್ ಹಾಕೋತಾರಲ್ವಾ, ಅದೇ ಥರನೇ ಹ್ಯಾಂಡ್ ಬ್ಯಾಗ್ನ ಸೃಷ್ಟಿ ಮಾಡ್ತಾರೆ. ಇವರು ಸ್ವಲ್ಪ ಡೆವಲಪ್ ಆಗಿದ್ದಾರಲ್ವಾ, ಗ್ರೀಕಿಗೆ ಕಂಪೇರ್ ಮಾಡಿದರೆ ಇವಾಗ ಈ ರಿನೈಸೆನ್ಸ್ ಪೀರಿಯಡಲ್ಲಿ ಇವರು ಸ್ವಲ್ಪ ಡೆವಲಪ್ ಆಗಿದ್ದಾರೆ. ಅದೇ ಥರನೇ ಆ ಬ್ಯಾಗ್ ಕೂಡ ಸ್ವಲ್ಪ ಎವಾಲ್ವ್ ಆಗಿ ಚಿಕ್ಕದಾಗಿ ಕನ್ವರ್ಟ್ ಆಗಿದೆ. ಯಾರಿಗೋಸ್ಕರ? ನಮಗೋಸ್ಕರನೇ. ಅದರೊಳಗೆ ಇವಾಗ ಈ ಕುದುರೆಯಿಂದ ಹೋಗ್ತಾರಲ್ವಾ, ಅವರೆಲ್ಲನೂ ಕಾಯಿನ್ಸ್ ಎಲ್ಲ ಹಾಕಿಟ್ಕೊಳ್ಳೋದು, ದುಡ್ಡೆಲ್ಲ ಹಾಕಿಟ್ಕೊಳ್ಳೋದು, ಫಾರ್ಮರ್ಸಿಂದ ಅವರಿಂದ ಇವರಿಂದ ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಮಾಡೋದು ಅದರೊಳಗೆ ಹಾಕ್ಕೊಂಡಿದ್ರು. ಸೊ ಇದೇ ಅವ್ರ ಸ್ಟೋರಿ ಅಂತ ತಿಳ್ಕೊಳ್ಳಿ. ಆಮೇಲೆ ಮಾರ್ಷಲ್ಸ್ ಎಲ್ಲ ಬಂದರು ಇವಾಗ 19th century ಅಂತ ತಿಳ್ಕೊಳ್ಳಿ. 19th century ಮಾರ್ಷಲ್ಸ್ ಕುದುರೆ ಮೇಲೆ ಕೂತ್ಕೊಂಡು ಇವಾಗ ಅವರೆಲ್ಲ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡಿರ್ತಾರೆ. ಆವಾಗ ಒಂದು ರೂಲಿಂಗ್ ಪಾರ್ಟಿ ಅಂತ ಒಂದಿತ್ತು, ಆರ್ಮಿ ಅಂತ ಒಂದಿತ್ತು ಸೆಪ್ರೇಟ್ ಆಗಿ, ಪೊಲೀಸ್ ಅಂತ ಒಬ್ಬರಿದ್ರು, ಟ್ಯಾಕ್ಸ್ ಕಲೆಕ್ಟರ್ಸ್ ಅಂತ ಒಬ್ಬರಿದ್ರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಒಂದಿತ್ತು, ಸೆಪ್ರೇಟ್ ಆಗಿ ಈ ಥರ ಗೌರ್ಮೆಂಟ್ ಫಾರ್ಮ್ ಆಗಿದ್ಮೇಲೆ ಇದೆಲ್ಲನೂ ಫಾರ್ಮ್ ಆಗಿದೆ ಅಂತ ತಿಳ್ಕೊಳ್ಳಿ. ಸೊ ಅಲ್ಲೂ ಕೂಡ ಒಂದು ಗೌರ್ಮೆಂಟ್ ಫಾರ್ಮ್ ಆಗಿದೆ. ಆವಾಗ ಅವರು ಕುದುರೆಯಲ್ಲಿ ಬರ್ತಾರಲ್ವ, ಕುದುರೆಯಲ್ಲಿ ಬರುವಾಗ ಅವ್ರಿಗೆ ಅಂತ ಒಂದು ವಾಲೆಟ್, ಕಾಯಿನ್ಸ್ ಎಲ್ಲ ಹಾಕೋಬೇಕು, ಸಿಗರೆಟ್ಸ್ ಎಲ್ಲ ಇಟ್ಕೋಬೇಕು ಅಂತ ಒಂದು ಪಾಕೆಟ್. ಸೊ ಆ ಪಾಕೆಟ್ ಎಲ್ಲಿತ್ತು ಅಂದರೆ ಅವ್ರ ಹಿಪ್ಪಲ್ಲಿ ಇರ್ತಿತ್ತು. ನಾನೊಂದು ಪಿಕ್ಚರ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ಅದನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಅದರೊಳಗೇ ಸಿಗರೆಟ್ನ ಅವರು ಸ್ಟೋರ್ ಮಾಡ್ತಿದ್ರು. ಸ್ಟೋರ್ ಮಾಡೋದ್ರಿಂದ ಏನಾಗುತ್ತಂದ್ರೆ ಎಲ್ಲಾದರೂ ಒಂದು ಕಡೆ ದೂರ ಹೋಗಬೇಕು ಅಂತಂದ್ರು ಕೂಡ ಎಲ್ಲೋ ಪಾಕೆಟಲ್ಲಿ ಅಲ್ಲಿ ಇಲ್ಲಿಕ್ಕಿದ್ರೆ ಅದು ಮುರಿದೋಗುತ್ತೆ, ಆಬ್ವಿಯಸ್ಲಿ ಅಲ್ಲಿಕ್ಕಿದ್ರೆ ಅದು ಮುರಿದೋಗೋದಿಲ್ಲ. ಸೊ ಅದರಿಂದನೇ ಆ ಥರ ಒಂದು ಕಂಪಾರ್ಟ್ಮೆಂಟ್ ಬಿಲ್ಡ್ ಮಾಡಿದ್ದಾರೆ, ಅದನ್ನು ಲೆದರಲ್ಲಿ ಬಿಲ್ಡ್ ಮಾಡಿದ್ದಾರೆ, ಅದನ್ನು ಕೂಡ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ. ಹಂಗಂದರೆ ಆ ಕಾಲದಲ್ಲಿ ಎಷ್ಟಲ್ಲ ಇನೋವೇಟಿವ್ ಇತ್ತಲ್ವಾ, ಏನೇನೋ ಆಕ್ಸೆಸರೀಸ್ ಇತ್ತು, ಮೆನ್ಗೂ ಸರಿ ಉಮೆನ್ಗೂ ಸರಿ ಜಾಸ್ತಿ ಆಕ್ಸೆಸರೀಸ್ ಇತ್ತು. ಆದರೆ ಇವಾಗ ನಮಗೆ ಗೊತ್ತಿರೋದು ಅದೇ ಜೀನ್ಸ್ ಪ್ಯಾಂಟು, ಅದೇ ಟೀ ಶರ್ಟು, ಫಾರ್ಮಲ್ ಶರ್ಟು, ಫಾರ್ಮಲ್ ಪ್ಯಾಂಟು. ಆದರೆ ನಿಮಗೆ ನಾನು ಹೇಳೋದಕ್ಕಾಗಲ್ಲ ಹುಡುಗಿರಿಗೆ ಎಷ್ಟಿದೆಯೋ. ಈ ಕಾಲದಲ್ಲೂ ಕೂಡ ಅದನ್ನು ಇನ್ನೂ ಏನು ಕಡಿಮೆನೇ ಆಗಿಲ್ಲ ಅಂತ ಹೇಳ್ಬೋದು. ಬಟ್ ಸೀರಿಯಸ್ಲಿ ಹೇಳ್ತಿದ್ದೀನಿ, ಆ ಟ್ರೆಡಿಷನ್ ಇನ್ನೂ ಫಾಲೋ ಆಗ್ತಾನೇ ಇದೆ ಅಂತ ಹೇಳಬೇಕು. ಬಟ್ ನಾವಂತೂ ತುಂಬಾ ಎವಾಲ್ವ್ ಆಗಿದ್ದೀವಿ, ಒಂದು ಬೆಲ್ಟ್ ಹಾಕೋತೀವಿ ಅಷ್ಟೇ, ಇನ್ನೊಂದು ವಾಲೆಟ್ ಇಟ್ಕೋತೀವಿ ಅಷ್ಟೇ, ಕೈಯಲ್ಲಿ ವಾಚ್ ಅಂತ ಹೊಸದಾಗಿ ಏನೋ ಕಂಡಿಡ್ದಿರಂತೆ ಅದನ್ನು ಬೇರೆ ನಾವು ಹಾಕೋತೀವಿ, ಇದನ್ನು ಬಿಟ್ಟರೆ ಬೇರೆ ಏನು ಹಾಕೋತೀವಿ, ಏನೂ ಇಲ್ಲ. ನಮ್ಮ ಇಂಡಿಯಾಸ್ ಅಂತಂದರೆ ಸ್ವಲ್ಪ ಏನಾದರೂ ಟ್ರೆಡಿಷ್ನಲ್ ಆಗಿ ಫಾರ್ಮ್ ಆಗಬೇಕು ಅಂದರೆ ಸಿಲ್ಕ್ ಶರ್ಟು, ಸಿಲ್ಕ್ ಪ್ಯಾಂಟು, ಪಂಚೆ ಹಾಕೋತೀವಿ, ಪಂಚೆ ಹಾಕೊಂಡು ಕತ್ತಿಗೆ ಒಂದು ಗೋಲ್ಡ್ ಚೈನ್ ಏನಾದರೂ ಹಾಕೊಂಡ್ರೆ ಇಷ್ಟೇ ಆಕ್ಸೆಸರಿ. ಇದನ್ನು ಬಿಟ್ಟರೆ ನಮ್ಮ ಹತ್ರ ಏನಿದೆ ರೀ, ನಮ್ಮ ಹತ್ರ ಬೇರೇನೂ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರ. ಆದರೆ ಡಿಸೈನರ್ಸು ಅವರು ಇವರು ಎಲ್ಲ ಏನೇನೆಲ್ಲ ಮಾಡ್ತಾರೆ ಗೊತ್ತಾ, ಲೆಕ್ಕನೇ ಇಲ್ಲ. ನಾನಂತೂ ಹೇಳಿ ಈ ಒಂದು ವಿಡಿಯೋದ್ರಲ್ಲಿ ನಾನು ಮುಗಿಸೋದಕ್ಕಾಗಲ್ಲ. ಇವಾಗ ವಾಲೆಟಿಂದು ಎವಲ್ಯೂಷನ್ನು ಅಲ್ಲಿಂದ ರಿನೈಸೆನ್ಸಿಂದ ಇವಾಗ ಗೌರ್ಮೆಂಟ್ ಫಾರ್ಮ್ ಆಗೋದಕ್ಕ ನೀವು ತಿಳ್ಕೊಂಡಿದ್ದೀರ. ಅಲ್ಲಿಂದ ಸ್ವಲ್ಪ ಇವತ್ತಿನ ದಿನ ಡೇಟ್ ತನಕ ನಾವು ನೋಡಿದರೆ ವಾಲೆಟ್ ಅನ್ನೋದು ಎಷ್ಟೊಂದೆಲ್ಲ ಎವಾಲ್ವ್ ಆಗಿದೆ. ಅದನ್ನು ಫೋಲ್ಡಬಲ್ ಸ್ಟ್ರಕ್ಚರ್ಗೆ ತಂದಿದ್ದಾರೆ, ಅದರೊಳಗೆ ATM ಕಾರ್ಡ್ ಇರೋ ಥರ ತಂದಿದ್ದಾರೆ, ಅದ್ರ ಒಳಗೇ ಕಾಯಿನ್ ಹಾಕೋ ಥರ ಒಂದು ಪಾಕೆಟ್ನ ಬೇರೆ ತಂದಿದ್ದಾರೆ. ಇಲ್ಲಿ ನಾನು ಒಂದು ಇಮೇಜ್ನ ಹಾಕ್ತೀನಿ, ಆ ಇಮೇಜಲ್ಲಿರೋ ವಾಲೆಟ್ ಥರ ನೀವು ಯೂಸ್ ಮಾಡ್ತಿದ್ದೀರ ಅಂತಂದರೆ ಅದನ್ನು ಜಪಾನಲ್ಲೇ ಕಂಡುಹಿಡಿದಿರ ಅಂತ ತಿಳ್ಕೊಳ್ಳಿ.
ಏನಕ್ಕಂದ್ರೆ ಜಪಾನಲ್ಲೇ ಜನಕ್ಕೆ ಜಾಸ್ತಿ ಬ್ರೈನ್ ಇದೆ, ಸೊ ಅವರೇ ಈ ತರ ಕಂಡಿಡಿದಾರೆ ಅಂತ ನಾನು ಹೇಳ್ತೀನಿ. ಬಟ್ ಇಂಡಿಯಾದ್ರಲ್ಲಂತೂ ಈ ತರ ಕಂಡಿಡ್ದಿಲ್ಲ ರೀ, ಇಂಡಿಯಾದ್ರಲ್ಲಿ ಇದಕ್ಕಿಂತ ಇನ್ನ ಹೈಟೆಕ್ ಆಗಿ ಕಂಡಿಡಿತಾರೆ. ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡಬೇಕು. ನಮಗೆ ಹೆಂಗಂತಂದ್ರೆ ಯೋಚನೆ ಮಾಡ್ತೀವಿ, ಹೌದು ಆ ಯೋಚನೆ ಮಾಡೋದು 100% ಎಫೆಕ್ಟಿವ್ ಆಗಿರುತ್ತೆ, ಅದ್ರ ಮೇಲಂತೂ ಹಾರ್ಡ್ ವರ್ಕ್ ಹಾಕಿದ್ರೆ ನಮಗೆ ಲಂಸಮ್ ಲಂಸಮ್ ಬರುತ್ತೆ. ಆದರೆ ನಾವು ಹಾರ್ಡ್ ವರ್ಕ್ ಹಾಕೋದಿಲ್ಲ, ಯೋಚನೆ ಬರುತ್ತೆ ಹೌದು, ನಿಜ ಏನು ಇಲ್ಲ, ನನ್ನ ತಲೆಯಲ್ಲಿ ಬರೋ ಐಡಿಯಾ ಎಲ್ಲಾನು 100% ವರ್ಕ್ ಆಗುತ್ತೆ ಹೌದು, ಬಟ್ ಅದ್ರ ಮೇಲೆ ಇನ್ವೆಸ್ಟ್ ಮಾಡೋನು ಯಾರು? ನನ್ನ ಕೈಯಲ್ಲ ದುಡ್ಡಿದೆ ಆದರೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ ಏನಾದರೂ ಲಾಸ್ ಆದರೆ ಏನು ಮಾಡೋದು? ಎಲ್ಲರೂ ತಲೆಯಲ್ಲೂ ಒಂದು ಚಿಂತೆ. ಸೊ ಅದರಿಂದನೇ ವಾಲೆಟ್ ಅಂತ ಒಂದು ಅವನು ಜಪಾನೀಸ್ ಅವನು ಸ್ವಲ್ಪ ಸ್ವಲ್ಪನೇ ಇನ್ವೆಸ್ಟ್ ಮಾಡಿ ಕಂಡು ಹಿಡಿದಿದ್ದಾನೆ. ಆದರೆ ನಮ್ಮ ಕೈಯಲ್ಲಿ ಕಂಡು ಹಿಡಿದೇ ಇರೋದಕ್ಕೆ ಸಾಧ್ಯ ಅದರಿಂದನೇ. ಸೊ ನಾವು ಇನ್ವೆಸ್ಟ್ ಮಾಡೋದಕ್ಕೆ ಶುರು ಮಾಡಿದರೆ ತಾನೆ ನಾವು ರಿಟರ್ನ್ಸ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ. ಇನ್ವೆಸ್ಟೇ ಮಾಡಿಲ್ಲ ಅಂತಂದರೆ ರಿಟರ್ನ್ಸ್ ಎಲ್ಲಿರಿ ಎಕ್ಸ್ಪೆಕ್ಟ್ ಮಾಡೋದು? ಹೇಳಬೇಕು ಅಂತಂದರೆ ಆ ಒಂದು ವಾಲೆಟು ಇಂಡಿಯಾದ್ರಿಂದನೇ ಬರಬೇಕಾಯಿತು. ಆದರೆ ಅಲ್ಲಿ ಹೋಗಿ ಬಂದಿದೆ ಅಂತಂದರೆ ಅಲ್ಲಿ ಕೂಡ ಕಂಡು ಹಿಡಿದಿರೋನು ಒಂದು ಇಂಡಿಯನೇ. ಇಷ್ಟು ಮಾತ್ರ ತಿಳ್ಕೊಳ್ಳಿ, ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು ನನ್ನ ವೀಡಿಯೋಗೆ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಹಾಕಿ, ನಿಮ್ಮ ಫ್ರೆಂಡ್ಸ್ಗೆ ಅವರಿಗೆ ಒಂದು ಶೇರ್ ಮಾಡಿ, ಮರೀದೇ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನೋಡೋಣ. ಅಂಟಿಲ್ ದೆನ್ ಸೀ ಯು, ಟೇಕ್ ಕೇರ್, ಬೈ ಬೈ.